ನಿಮ್ಮ ಆತ್ಮಗಳನ್ನು ದೇವರ ಮಕ್ಕಳಾಗುವಂತೆ ವಾಕ್ಯದಲ್ಲಿ ಬಲಪಡಿಸುವ ಅನುದಿನದ ಧ್ಯಾನ ಮಾರ್ಚ್ 10. LNG ವೈಟ್ ರವರ ಸನ್ಸ್ ಅಂಡ್ ಡಾಟರ್ಸ್ ಆಫ್ ಗಾಡ್ ಎಂಬ ಪುಸ್ತಕದ 70ನೆಯ ಪುಟ. ಈ ದಿನದ ಶೀರ್ಷಿಕೆ, ನಾವು ಕ್ರಿಸ್ತನ ವಿಶ್ರಾಂತಿಗೆ ಪ್ರವೇಶಿಸುತ್ತೇವೆ. ಈ ದಿನದ ಸತ್ಯವೇದದ ವಾಕ್ಯ, ಆದುದರಿಂದ ದೇವಜನರಿಗೆ ವಿಶ್ರಾಂತಿಯು ಇನ್ನೂ ಉಂಟು. ಇಬ್ರಿಯರಿಗೆ 4ನೆಯ ಅಧ್ಯಾಯ 9ನೆಯ ವಚನ. ಕ್ರಿಸ್ತನ ಶಾಲೆಯಲ್ಲಿ ನಿಮ್ಮ ಹೃದಯದ ದೀನತೆ ಮತ್ತು ಸೌಮ್ಯತೆ, ನಮ್ರತೆಯನ್ನು ಕಲಿಯಲು ನಿಮಗೆ ಇಷ್ಟವಿದ್ದರೆ ಆತನು ನಿಮಗೆ ಖಚಿತವಾಗಿ ಶಾಂತಿಯನ್ನು, ಸಮಾಧಾನವನ್ನು ಅನುಗ್ರಹಿಸುತ್ತಾನೆ. ನಿಮ್ಮ ಸ್ವಚಿತ್ತವನ್ನು, ಸ್ವಂತ ಮಾರ್ಗಗಳನ್ನು ತ್ಯಜಿಸಿ ಬಿಡುವುದು ಬಹಳ ಕಷ್ಟಕರವಾದ ಹೋರಾಟವಾಗಿರುತ್ತದೆ. ಆದರೆ ಈ ಪಾಠವನ್ನು ಕಲಿತಾಗ ನೀವು ವಿಶ್ರಾಂತಿಯನ್ನು, ಸಮಾಧಾನವನ್ನು ಕಂಡುಕೊಳ್ಳುತ್ತೀರಿ. ಅಹಂಕಾರ, ಸ್ವಾರ್ಥ, ಅತಿ ಆಸೆಗಳನ್ನು ಜಯಿಸಬೇಕು. ಆಗ ನಿಮ್ಮ ಚಿತ್ತವು ಕ್ರಿಸ್ತನ ಚಿತ್ತದಲ್ಲಿ ಮುಚ್ಚಿ ಹೋಗಿರಬೇಕು. ಆಗ ಸಂಪೂರ್ಣ ಜೀವನವು ಒಂದು ನಿರಂತರವಾದ ಪ್ರೀತಿಯ ತ್ಯಾಗವಾಗಬಹುದು. ಪ್ರತಿಯೊಂದು ಕ್ರಿಯೆಯು ಒಂದು ಪ್ರಕಟಣೆಯಾಗಿರುತ್ತದೆ ಮತ್ತು ಪ್ರತಿಯೊಂದು ಮಾತು ಪ್ರೀತಿಯ ಮಾತಾಗಿರುತ್ತದೆ. ಬಳ್ಳಿಯಲ್ಲಿರುವ ಜೀವವು ಕಾಂಡ ಮತ್ತು ಗೊಂಚಲುಗಳ ಮೂಲಕ ಪರಿಚಲನೆಗೊಂಡು ಕೆಳಗಿನ ನಾರು ಬೇರುಗಳಿಗೆ ಮತ್ತು ಮೇಲಿನ ತುದಿಯ ಎಲೆಯನ್ನು ತಲುಪುವ ಹಾಗೆಯೇ ಕ್ರಿಸ್ತನ ಪ್ರೀತಿ, ಕರುಣೆ, ಕೃಪೆಗಳು ಆತ್ಮದಲ್ಲಿ ಪಸರಿಸಿ ಸಮೃದ್ಧಿಯಾಗಿ ಅದರ ಸದ್ಗುಣಗಳನ್ನು ಜೀವಿಗಳ ಪ್ರತಿಯೊಂದು ಭಾಗಕ್ಕೂ ಕಳುಹಿಸುವುದಲ್ಲದೆ ದೇಹ ಮತ್ತು ಮನಸ್ಸಿನ ಪ್ರತಿಯೊಂದು ನಿರ್ವಹಣೆಯನ್ನು ವ್ಯಾಪಿಸುತ್ತದೆ. ಕ್ರಿಸ್ತನು ತನ್ನ ಜೀವವನ್ನೇ ಕೊಟ್ಟ ಆ ಶ್ರೇಷ್ಠವಾದ ಕೆಲಸದ ಉದ್ದೇಶದಲ್ಲಿ ಆತನೊಂದಿಗೆ ನಾವು ಸಹ ಕೆಲಸಗಾರರಾದರೆ ನಾವು ನಿಜವಾದ ವಿಶ್ರಾಂತಿಯನ್ನು ಕಂಡುಕೊಳ್ಳುತ್ತೇವೆ. ನಾವು ಪಾಪಿಗಳಾಗಿದ್ದಾಗ ಆತನು ನಮಗಾಗಿ ತನ್ನ ಪ್ರಾಣವನ್ನು ಕೊಟ್ಟನು. ನಾವು ಆತನ ಬಳಿಗೆ ಹೋಗಿ ಆತನಿಂದ ಕಲಿಯಬೇಕೆಂದು ಆತನು ಬಯಸುತ್ತಾನೆ. ಆದುದರಿಂದ ಆತನಲ್ಲಿ ನಾವು ವಿಶ್ರಾಂತಿಯನ್ನು ಕಂಡುಕೊಳ್ಳಬೇಕಾಗಿದೆ. ನಿಮಗೆ ವಿಶ್ರಾಂತಿ ಕೊಡುತ್ತೇನೆ ಎಂದು ಆತನು ಹೇಳಿದ್ದಾನೆ. ನಾನು ಸಾತ್ವಿಕನೂ ದೀನಮನಸ್ಸುಳ್ಳವನೂ ಆಗಿರುವುದರಿಂದ ನನ್ನ ನೊಗವನ್ನು ನಿಮ್ಮ ಮೇಲೆ ತೆಗೆದುಕೊಂಡು ನನ್ನಲ್ಲಿ ಕಲಿತುಕೊಳ್ಳಿರಿ ಎಂದು ಕ್ರಿಸ್ತನು ಹೇಳುತ್ತಾನೆ. ಹೀಗೆ ಮಾಡುವುದರಿಂದ ಕ್ರಿಸ್ತನು ಕೊಡುವಂತಹ ವಿಶ್ರಾಂತಿಯ ಅನುಭವವು ನಿಮಗಾಗುತ್ತದೆ. ಹೌದು, ಅದು ಆತನ ನೊಗವನ್ನು ನಮ್ಮ ಮೇಲೆ ತೆಗೆದುಕೊಂಡು ಆತನ ಹೊರೆಯನ್ನು ನಾವು ಹೊರುವುದರಿಂದ ಬರುವ ವಿಶ್ರಾಂತಿಯಾಗಿರುತ್ತದೆ. ಬಲವಿಲ್ಲದ ದೈವಭಕ್ತಿಯ ರೂಪವು ಆಯಾಸದಾಯಕವಾಗಿರುತ್ತದೆ ಮತ್ತು ಹೊರೆಯಾಗಿರುತ್ತದೆ. ಆದರೆ ಇಡೀ ಹೃದಯವನ್ನು ಕ್ರಿಸ್ತನ ಸೇವೆಯಲ್ಲಿ ತೊಡಗಿಸಿಕೊಂಡಾಗ ಆತ್ಮಕ್ಕೆ ವಿಶ್ರಾಂತಿ ಇರುತ್ತದೆ. ಯಾಕೆಂದರೆ ಅಂತಹವರು ಕತ್ತಲೆಯ ಶಕ್ತಿಗಳ ವಿರುದ್ಧ ಅನುದಿನವೂ ಜಯಗಳಿಸುವಂತೆ ದೇವರು ಮಾಡುತ್ತಾನೆ. ತನ್ನ ಆತ್ಮವನ್ನು ದೇವರು ನಿಷ್ಠಾವಂತ ಸೃಷ್ಟಿಕರ್ತನು ಎಂದು ಆತನಿಗೆ ಒಪ್ಪಿಸಿಕೊಡುವವನಿಗೆ ದೇವರು ಸಹಾಯ ಮಾಡುತ್ತಾನೆ. ಕ್ರಿಸ್ತನು ಕಲಿಸುವ ಪಾಠಗಳನ್ನು ಕಲಿಯುವುದರಿಂದ ವಿದ್ಯಾರ್ಥಿಗಳು ದೊಡ್ಡ ನಿಧಿಯನ್ನು ಕಂಡುಕೊಳ್ಳಬಹುದಾಗಿದೆ. ದೇವರನ್ನು ಮೆಚ್ಚಿಸಲು ಪ್ರಯತ್ನಿಸುವ ಅವರ ಅರಿವು ಪ್ರಜ್ಞೆಯಲ್ಲಿ ಅವರಿಗೆ ವಿಶ್ರಾಂತಿ ಸಿಗುತ್ತದೆ. ಆಮೇನ್. ದೇವರ ವಾಕ್ಯವನ್ನು ಶ್ರದ್ಧೆಯಿಂದ ಆಲಿಸುವವರು, ಪಾಲಿಸುವವರು ಆಗಬೇಕೆಂದು ನಿಮ್ಮನ್ನು ಉತ್ತೇಜಿಸುತ್ತೇನೆ. ಪರಿಶುದ್ಧಾತ್ಮನ ಸಹಾಯದಿಂದ ಆಲಿಸಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ದೈನಂದಿನ ಧ್ಯಾನಕ್ಕಾಗಿ ನಾಳೆ ಸಂಧಿಸೋಣ. ಆಮೇನ್.